दम्महं वन्दे सिद्धारूढयतेश्वरम् जगद्गुरु सिद्धारूढ महास्वामी जवर चरणारविंदगळिगे वंदिसि जगद्गुरु गुरुनाथारूढ महास्वामी जवर चरणारविंदगळिगे नमिसि जगद्गुरु जयसिद्ध योगींद्रर चरणारविंदगळिगे नमिसि जगद्गुरु शंकरानंद परमहंसर चरणारविंदगळिगे नमिसि ज्ञान वेदिकेयल्लि अलंकृतरद महात्मरिगे नमिसि सद्गुरुगळ सन्निधानदल्लि सम्मिलितरागि सद्गुरुगळ दर्शन आशीर्वादादिगळिंद मानव जन्मवन्नु सार्थक माडिकोंडु धन्यराग बेकु एंब अपेक्षेयिंद बंदिरुव निम्मेल्लरिगू शुभवन्नु हेळि ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ಪದ್ಯವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ಮಾಡಲಿಲ್ಲವೇ ತಪವನು ಮಾಡಲಿಲ್ಲವೇ ಕೂಡೆ ಸುಗುಣದೊಡನೆ ತಿಳಿದು ನೋಡಿ ತ್ರಿವಿಧ ಕರಣದಲ್ಲಿ ಮಾಡಲಿಲ್ಲವೇ ತಪವನು. ಗುರು ಭಜನೆ ಸುಕರ್ಮ ವೃತ್ತಿ ಹರಣ ಪೂಜೆ ಶರಣ ಸೇವೆ ಪರಮ ಸಾತ್ವಿಕಂಗಳೆಂಟು ನೆರೆದ ತಮಿಳಿನಲ್ಲಿ ಮಾಡಲಿಲ್ಲವೇ ತಪವನು ಅನ್ನುವುದನ್ನು ಆಧಾರವಾಗಿಟ್ಟುಕೊಂಡ ಬಹಳ ಸುಂದರವಾಗಿ ಹೇಳಿದರು. ನಮಗೆ ಈ ಮನುಷ್ಯ ದೇಹವನ್ನು ತೊಟ್ಟು ಬಂದಂಥ ನಮ್ಮೆಲ್ಲರಿಗೂ ತಪಸ್ಸು ಮಾಡಕ್ಕೆ ಇಲ್ಲೇನಪ್ಪ ಅದೇ ಅಂತ. ಹಿಂದೆ ಋಷಿಮುನಿಯಾದಿಗಳು ಕೂಡ ಅರಣ್ಯ ಸೇರಿ ಅರಣ್ಯದಲ್ಲಿ ಗಡ್ಡೆ ಗೆಣಸುಗಳನ್ನು ತಿಂದ ತಪಸ್ಸು ಮಾಡಿದರು. ಆ ತಪಸ್ಸಿನ ಮೂಲಕವಾಗಿ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಂಡು ಹೋಗ್ತಾರಾದರು. ನಾವೆಲ್ಲರೂ ಹೆಂಡರು ಮಕ್ಕಳು ಹೊಲ ಮನೆ ಉದ್ಯೋಗ ವ್ಯಾಪಾರ ಎಲ್ಲವಾಗಿದ್ದೇವೆ. ನಮಗಿನ್ನು ತಪಸ್ಸು ಮಾಡಕ್ಕೆ ಬರೋದಿಲ್ಲೇನು, ನಮಗಿನ ತಪಸ್ಸಿಲ್ಲೇನು ಅಂದರೆ ಅತ್ಯಂತರ ನೀವು ಮನೆಯಲ್ಲೇ ಇರ್ಕೊಳ್ರಿ, ವ್ಯಾಪಾರ ಮಾಡ್ತಾಯಿರ್ರಿ, ಉದ್ಯೋಗದಲ್ಲೇ ಇರ್ರಿ, ಏನೇ ಮಾಡಿರಿ, ನೀವು ನಿಮ್ಮ ನಿಮ್ಮ ಉದ್ಯೋಗಗಳನ್ನು ಮಾಡಿದರೂ ಕೂಡ ನಿಮಗೆ ತಪಸ್ಸು ಮಾಡಲಿಕ್ಕೆ ಬರ್ತದೆ ಅಂತಾರ. ತಪಸ್ಸು ಅಂದ್ರೆ ಏನು? ಚಿಂತನೆ ಅಂತ. ಭಗವಂತನ ಯಥಾರ್ಥ ಸ್ವರೂಪದ ಸಾಕ್ಷಾತ್ಕಾರ ವಿಷಯಕವಾಗಿ ಚಿಂತನೆ ಮಾಡೋ ಚಿಂತನೆ, ನಿನ್ನ ನಿಜ ಸ್ವರೂಪದ ಅನುಭವಕ್ಕೆ ಬರುವಂತೆ ಚಿಂತನೆ ಮಾಡೋದು. ಅದನ್ನು ಎಲ್ಲರೂ ಮಾಡಲಿಕ್ಕೆ ಕೊಡ್ತದೆ. ಮನೆಯಾಗ ಇದ್ದು ಕುಂದು ಕೊಡ್ತದೆ, ಮಠದಾಗಿದ್ದರೂ ಕೊಡ್ತದೆ, ಎಲ್ಲಿದ್ದರೂ ನಮಗೆ ಕೊಡ್ತದೆ ಅಂತಾರೆ ಅವರು. ಅದಕ್ಕೆ ಹೇಳಲ್ಲ, ಗುರು ಭಜನೆ ಸುಕರ್ಮ ವೃತ್ತಿ ಹರಣ ಪೂಜೆ ಶರಣ ಸೇವೆ ಪರಮ ಸಾತ್ವಿಕಂಗಳೆಂಟು ನೆರೆದು ನಿಲ್ಲಿಸಿ ತಣಿಲಿನಲ್ಲಿ ಮಾಡಲಿಲ್ಲವೇ. ಶರೀರ ತಪಸ್ಸು ಹೇಳ್ತಾರೆ ಇಲ್ಲಿ. ಶರೀರ ಶರೀರದಿಂದ ನಾವು ಇದ್ದುಕೊಂಡ್ರೆ ಗುರು ಸೇವೆ ಮಾಡಕ್ಕೆ ಬರ್ತದಿಲ್ಲ, ನಾವು ಬರ್ತದೆ ಗುರು ಸೇವೆ ಮಾಡಲಿಕ್ಕೆ ಬರ್ತದೆ, ಮತ್ತು ಭಗವನ್ ನಾಮಸ್ಮರಣೆ ಮಾಡಕ್ಕೆ ಬರ್ತದಿಲ್ಲ. ದೇಹ ಶರೀರದಿಂದ ಗುರುಗಳ ಸೇವಾದಿಗಳನ್ನು ಮಾಡಿ ಶರೀರ ಶುದ್ಧಿ ಮಾಡಿಕೊಳ್ಳಕ್ಕೆ ಬರ್ತದೆ. ವಾಣಿಯಿಂದ ಸದ್ಗುರುನಾಥನ ಸ್ಮರಣೆ, ಭಗವಂತನ ಸ್ಮರಣೆ, ಭಗವದ್ಗೀತಾ ಶ್ರೇಷ್ಠವಾದಂಥ ಗ್ರಂಥಗಳನ್ನು ಪಠನ ಮಾಡುವುದರಿಂದ ನಾಲಿಗೆ ಪರಿಶುದ್ಧ ಆಗ್ತದೆ. ನಾಲಿಗೆಯಿಂದ ಎಷ್ಟೋ ತಪ್ಪಾಗಿರ್ತಾವೆ, ಎಷ್ಟೋ ಪಾಪಗಳಾಗಿರ್ತಾವೆ. ಆಡಬಾರದ ಶಬ್ದಗಳನ್ನು ಆಡಿದರೆ ಪಾಪ ಬರ್ತದೆ, ಸುಂದರವಾದಂಥ ಮಾತಾಡಿದ್ರೆ ಪುಣ್ಯ ಬರ್ತದೆ. ಸುಂದರವಾದಂಥ ಮೃದುವಾದಂಥ ಇನ್ನೊಬ್ಬರ ಹೃದಯಕ್ಕೆ ಆನಂದವಾಗುವಂಥ ಉತ್ತಮ ಉತ್ತಮ ಮಾತನ್ನಾಡಿದ್ರೆ ಪುಣ್ಯ ಬರ್ತದೆ. ಅದೇ ಮಾತುಗಳಿಂದ ನಾಲಿಗೆಯಿಂದ ಕಠೋರವಾದ ಶಬ್ದದಿಂದ ಇನ್ನೊಬ್ಬರ ಮನಸ್ಸಿನೂ ಆಗುವಂತೆ ಆಡಬಾರದಂಥ ಮಾತನ್ನು ಆಡಿದ್ದಾದರೆ ಪಾಪದ ಅತ್ಯಂತ ಕೋಪ ಕಟುಕಾಚ ವಾಣಿ ದರಿದ್ರತಾಚ ಸ್ವದೇಶು ವೈರಂ ಇಹಲೋಕ ಲೋಕೆ ನರಕಸ್ಥಿತಾನಾಮ ಅಂತೇಳಿ ಒಂದು ಮಾತು ಒಂದು ಶ್ಲೋಕ ಕೊಟ್ಟದ. ಅತ್ಯಂತ ಕೋಪ ಏನಪ್ಪ ಅವನ ಮುಖ ನೋಡಿದ್ರೆ ಹೆದರಿ ಕೊಡ್ತದೆ ಹಂಗೆ ಕೋಪ. ಕಟುಕಾಚ ವಾಣಿ ಕೆಟ್ಟ ಮಾತುಗಳು, ಮುಖ ನೋಡಿದರೆ ದುರು ದುರು ಅಂತದ, ವಾಣಿ ನೋಡಿದ್ರೆ ಕೆಟ್ಟ ಕೆಟ್ಟ ಶಬ್ದಗಳು, ಕಠೋರವಾದಗಳು. ದರಿದ್ರತಾಚೆ ಸ್ವಜನೇಶು ವೈರಂ, ಎಲ್ಲರ ಮೇಲೆ ಸ್ವಜನರ ಮೇಲೆ ವೈರ, ಶಾಂತತೆ ಇಲ್ಲ, ಸಮಾಧಾನ ಇಲ್ಲ,
ಆ ವೈರತ್ವ ಕುಡ್ಕೊಂಡಿರೋದು ಇವೆಲ್ಲ ಪಾಪಕ್ಕೆ ಕಾರಣ ಆಗುತ್ತೋ. ಅದೇ ಮೃದುವಾಚವಾಣಿ, ಮೃದುವಾದಂಥ ಮಾತು, ಹೃದಯ ಪರಿಶುದ್ಧವಾದಂಥ ಮನಸ್ಸು, ಉತ್ತಮವಾದಂಥ ಯಾವ ನುಡಿ, ಇವೆಲ್ಲ ಇದ್ರ ಪುಣ್ಯ ಬರ್ತದೆ. ವಾಣಿಯಿಂದ ಪಾಪನೂ ಮಾಡಲಿಕ್ಕೆ ಬರ್ತದೆ, ವಾಣಿಯಿಂದ ಪುಣ್ಯವನ್ನು ಸಂಪಾದನೆ ಮಾಡಲಿಕ್ಕೆ ಬರ್ತದೆ. ಶರೀರದಿಂದ ಸೇವಾದಿಗಳು ಮಾಡಿ, ದಾನ ಧರ್ಮಗಳನ್ನು ಮಾಡಿ, ಉತ್ತಮ ಉತ್ತಮವಾದಂಥ ಕಾರ್ಯಗಳನ್ನು ಮಾಡುವಂಥ ಶರೀರದಿಂದ ಆದಂಥ ಪಾಪ ಹೋಗ್ತದೆ, ಪುಣ್ಯ ಬರ್ತದೆ. ಶರೀರದಿಂದ ಎಷ್ಟೋ ಪಾಪ ಇರ್ತಾವೆ, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದನೋ ಎಷ್ಟೋ ಪಾಪಗಳು ದೇಹದಿಂದನೂ ಆಗುತ್ತಿರ್ತಾವೆ. ಆ ದೇಹದಿಂದ ಆದಂಥ ಪಾಪ ಒಳ್ಳೆಯ ಶರೀರದಿಂದ ನಾವು ಒಳ್ಳೆಯ ಸೇವಾದಿಗಳನ್ನು ಮಾಡಿ, ಗುರುಗಳ ಸೇವಾ ಮಾಡಿ, ಪರಮಾತ್ಮರ ಪೂಜೆ ಮಾಡಿ, ಮಠ ಮಂದಿರಗಳಿಗೆ ಹೋಗಿ ನಾವು ಬಂದದ್ದಾದರೆ ನಮ್ಮ ಪಾಪ ಹೋಗ್ತದೆ. ಶರೀರದಿಂದ ಆದದ್ದು ವಾಣಿಯಿಂದ ಅನೇಕ ಅಪಶಬ್ದಗಳನ್ನು ಆಡಿ ಬಂದಿರತಕ್ಕಂಥ ಪಾಪ ಸುಂದರವಾದ ಶಬ್ದಗಳನ್ನು, ಗೀತಾದಿ ಶ್ರೇಷ್ಠವಾದ ಗ್ರಂಥಗಳನ್ನು ಪಠನ ಮಾಡೋದರಿಂದ, ಭಗವನ್ ನಾಮಸ್ಮರಣೆ ಮೂಲಕವಾಗಿ ನಾಲಿಗೆಯಿಂದ ಆದಂಥ ಪಾಪ ಹೋಗ್ತದೆ, ಪುಣ್ಯ ಬರ್ತದೆ. ಇನ್ನು ಮನಸ್ಸು, ಮನಸ್ಸಿನಿಂದ ಬರೀ ಕೆಟ್ಟದ್ದನ್ನು ಯೋಚನೆ ಮಾಡಿ, ಇನ್ನೊಬ್ಬರಿಗೆ ಕೆಟ್ಟಾಗುವಂತೆ ಸಂಕಲ್ಪ ಮಾಡಿ ಮನಸ್ಸನ್ನು ಮಲಿನ ಮಾಡಿಕೊಂಡ ಪಾಪ ಆಗ್ತದೆ. ಅದೇ ಮನಸ್ಸು ಒಳ್ಳೆಯದನ್ನು, ಸರ್ವೇ ಜನ ಸುಖಿನೋ ಭವಂತು ಸರ್ವೇ ಸಂತು ನಿರಾಮ ಅಂದ್ರಲ್ಲ, ಎಲ್ಲರಿಗೂ ಪರಮಾತ್ಮ ಒಳ್ಳೆಯದನ್ನು ಮಾಡಪ್ಪ. ನಮಗಷ್ಟೇ ಅಲ್ಲ, ನಮ್ಮ ಊರಣ್ಣವ್ರಿಗೆ ಅಷ್ಟೇ ಅಲ್ಲ, ಇಡೀ ಜಗತ್ತಲ್ಲಿರ್ತಕ್ಕಂಥ ಸರ್ವ ಜೀವಿಗಳಿಗೆ, ಬರೀ ಮನುಷ್ಯರಿಗೆ ಅಷ್ಟೇ ಅಲ್ಲ, ಸರ್ವ ಜೀವಿಗಳಿಗೆ ಸುಖವಾಗುವಂತೆ ಪರಮಾತ್ಮ ಅನುಗ್ರಹಿಸು ಅಂತೇಳಿ ಸಂಕಲ್ಪ ಮಾಡಿಕೊಂಡೇ ಬಂತು. ಇನ್ನು ಕೊಡಬೇಕಾಗಿಲ್ಲ, ವಾಣಿಯಿಂದ ಭಗವನ್ ನಾಮಸ್ಮರಣೆ ಮಾಡೋಕ್ಕೆ ಕೊಡಬೇಕಾಗಿಲ್ಲ, ಶರೀರದ ಸೇವೆ ಮಾಡೋಕ್ಕೆ ಕೊಡಬೇಕಾಗಿಲ್ಲ, ಮನಸ್ಸಿನಿಂದ ಒಳ್ಳೆಯದನ್ನು ಸಂಕಲ್ಪ ಮಾಡೋಕ್ಕೆ ನಾನು ಕೊಡಬೇಕಾಗಿತ್ತೆ. ಹೇ ಪರಮಾತ್ಮ, ಸರ್ವ ಜೀವಿಗಳಿಗೆ ಸುಖವಾಗುವಂತೆ ಅನುಗ್ರಹಿಸು ಅಂತ ನಾನು ಕೊಡಬೇಕಾಗಿಲ್ಲ ಅಂದ್ರೆ, ಮನಸ್ಸಿನಿಂದ ಒಳ್ಳೆಯದನ್ನು ಸಂಕಲ್ಪ ಮಾಡ್ರಿ, ಪುಣ್ಯ ಬರ್ತದೆ. ನಾವು ಮಾಡಿದ ಪಾಪ ಹೋಗ್ತದೆ. ಮನಸ್ಸಿನಿಂದ ಏನು ಕೆಟ್ಟ ಕೆಟ್ಟ ಸಂಕಲ್ಪ ಮಾಡಿರ್ತೇವಲ್ಲ, ಅದೆಲ್ಲ ಕಡೆ ಪರಮಾತ್ಮ ಎಲ್ಲರಿಗೂ, ಎಲ್ಲ ಜೀವಿಗಳಿಗೂ ಆನಂದವಾಗುವಂತೆ ಇಡು ಅಂಥೇಳಿ ನಾವು ಮಾಡಿದ್ರೆ ಪುಣ್ಯ ಬರ್ತದೆ ನೋಡಿ. ಎಷ್ಟು ಹೇಳಿದೆ ಸರ್, ಅದಕ್ಕೆ ಮಾಡಲು ಇಲ್ಲವೇ ತಪವನು, ನಾವು ಮಾಡೋಕ್ಕೆ ತಪಸ್ಸಿಲ್ಲೇನು ಮನುಷ್ಯರಿಗೆ, ಅವರಷ್ಟೇ ಅರಣ್ಯ ಕುಂತು ಮಾಡ್ಯಾರಂತ ನಮಗೈತೆ. ಶರೀರದಿಂದ ಮಾಡಲಿಕ್ಕೆ ಬರ್ತದೆ ತಪಸ್ಸು, ಮಾತಿನಿಂದ ತಪಸ್ಸು ಮಾಡಲಿಕ್ಕೆ ಬರ್ತದೆ, ಮನಸ್ಸಿನಿಂದ ತಪಸ್ಸು ಮಾಡಲಿಕ್ಕೆ ಬರ್ತದೆ. ನಾವು ಮನೆಯಲ್ಲೇ ಇರಲಿ, ಮಠದಾಗ ಇರಲಿ, ಎಲ್ಲೇ ಇರಲಿ, ಆದ್ದರಿಂದ ದೇಹದಿಂದ, ಮಾತಿನಿಂದ, ಮನಸ್ಸಿನಿಂದ ತಪಸ್ಸನ್ನು ಮಾಡಿ, ಅಂದರೆ ಒಳ್ಳೆಯದನ್ನು ಮಾಡಿ ಈ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಂಡು ಮುಕ್ತರಾಗಲಿಕ್ಕೆ ಬರ್ತದೆ. ಬಹಳ ಸರಳವಾದದ್ದು, ಬಹಳ ಸರಳವಾದಂಥ ಸಾಧನವನ್ನು ನಿಜಗೊಂಡು ಹೇಳ್ಯಾರ. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಅಂಥ ಸುಂದರವಾದ ಶರೀರ ತಂದಿರಿ ಪರಮಾತ್ಮ ಕರುಣೆಯಿಂದ. ಸುಂದರವಾದ ಶರೀರ ಮೂರು ರೀತಿಯಿಂದ ಪುಣ್ಯ ಮಾಡಲಿಕ್ಕೆ ಬರ್ತದೆ. ದೇಹ, ಮಾತು, ಮನಸ್ಸಿನಿಂದ ಪುಣ್ಯ ಮಾಡಲಿಕ್ಕೆ ಬರ್ತದೆ. ಆದ್ದರಿಂದ ಇಂಥ ದೇಹ ಕೊಟ್ಟಾಗ ನಾವೆಲ್ಲರೂ ಕೂಡ ಸುಂದರವಾದದ್ದನ್ನು, ಶ್ರೇಷ್ಠವಾದದ್ದನ್ನು ಮಾಡಿ ಈ ಮಾನವ ಜನ್ಮವನ್ನು ಸಾರ್ಥಕ ಸಮಯ. ಇನ್ನೂ ತೊಟ್ಲು ಪೂಜೆ ಅದಾವಂತ, ಮತ್ತು ಇನ್ನೂ ತುಲಾಭಾರದಾವಂತೆ, ಮತ್ತು ಟೈಮ್ ಆಗುತ್ತೆ, ಈಗ 9 ಮೇಲೆ ಆಗಿದೆ ಅಂತ ಸದ್ಗುರುನಾದ ನಿಮ್ಮ ತ್ರಿಕರಣಗಳ ಮೂಲಕವಾಗಿ ಪುಣ್ಯಾಗುವಂತೆ ನಿಮ್ಮ ಮನಸ್ಸಿಗೆ ನಿಮ್ಮ ಯಾವ ಸಂಕಲ್ಪ ಆಗಲಿ ಅಂತ ತಿಳ್ಕೊಂಡ ನಾನು 4 ಪಾಯಿಂಟ್ ಮುಗಿಸ್ಕೊಳ್ಳುವಂಥ. ಓಂ ಸಹನಾ.